ನಮಸ್ಕಾರ ಫ್ರೆಂಡ್ಸ್. ಶಿವಮೊಗ್ಗಕ್ಕೆ ಹೋಗಿದ್ದೀರಾ? ಎಷ್ಟು ಸಲ ಹೋಗಿದ್ದೀರಾ ನೀವು ಶಿವಮೊಗ್ಗನ? ಶಿವಮೊಗ್ಗ ಇಸ್ ಅ ಬ್ಯೂಟಿಫುಲ್ ಪ್ಲೇಸ್. ನಾವು ಇಲ್ಲಿ ಶರಾವತಿ ಬ್ರಿಡ್ಜ್ ಹತ್ರ ಇದ್ದೀವಿ. ಅಲ್ಲಿ ಸಿಗಂದೂರು ಚೌಡೇಶ್ವರಿ ಕೂಡ ಹೋಗಿದ್ವಿ. ಹೋಟೆಲ್ ಕೂಡ ಅಷ್ಟೇ ಫ್ಯಾನ್ಸಿಯಾಗಿತ್ತು. ನೀವು ಹೋಟೆಲ್ ಒಳಗಡೆ ಹೋದ ತಕ್ಷಣ ಮೇಲ್ಗಡೆ ಜಾಗದಲ್ಲಿ ಹೋಟೆಲ್ ಎಂಟ್ರೆನ್ಸ್ ಇದೆ, ಕೆಳಗಡೆ ಜಾಗದಲ್ಲಿ ಕೂತ್ಕೊಳ್ಳೋಕ್ಕೆ ಈ ಥರ ಜಾಗ ಮಾಡಿದ್ದಾರೆ. ಬೆಟ್ಟದ ಪ್ರದೇಶ ಆಗಿರೋದ್ರಿಂದ ಮೇಲೆ ಕೆಳಗಡೆ ಜಾಗಗಳೇ ಚೆನ್ನಾಗಿತ್ತು. ಅಲ್ಲೇ ಕೆಳಗಡೆ ಜಾಗದಲ್ಲಿ ಚಿಕ್ಕ ಜಾಗದಲ್ಲಿ ಟೆಂಟ್ ಹಾಕ್ಕೊಂಡು ದೋಸೆ ಹಾಕ್ತಾಯಿದ್ರು. ಹಳೆ ಹಂಚು ದೋಸೆ ಟೇಸ್ಟು ತುಂಬ ಚೆನ್ನಾಗಿತ್ತು. ಆ ಜಾಗನೂ ಅಷ್ಟೇ ಚೆನ್ನಾಗಿತ್ತು, ನೇಚರ್ ಮಧ್ಯೆ. ಹಾಗೆ ಇಲ್ಲಿ ನಾವು ಜೋಗ್ ಫಾಲ್ಸ್ ಕೂಡ ಬಂದಿದ್ವಿ. ಜೋಗ್ ಜಲಪಾತ ಇದಂತೂ ಎಲ್ಲರಿಗೂ ಗೊತ್ತು, ಆಲ್ ಟೈಮ್ ಫೇವ್ರೆಟ್, ಎಲ್ಲ ಕಡೆ ಫೇಮಸ್ ಇದು ಕೂಡ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನಾವು ಬಳಿ ಪದ್ಮಾವತಿ ದೇವಸ್ಥಾನಕ್ಕೆ ಬಂದಿದ್ವಿ. ಇದು ಬೆಟ್ಟದ ಮೇಲೆ ಕಾಡು ಒಳಗಡೆ ಹೋಗಿ ಅದ್ರ ಒಳಗಡೆ ಇನ್ನೂ ಸ್ವಲ್ಪ ದೂರ ಹೋಗಿ ಅಲ್ಲಿ ಸಿಗೋ ದೇವಸ್ಥಾನ ಇದು. ಮತ್ತು ಒಳಗಡೆ ಕೂಡ ದೇವಸ್ಥಾನ ಅಷ್ಟೇ ವಿಶಾಲವಾಗಿ ತುಂಬ ಪ್ರಶಾಂತವಾಗಿದೆ. ಇದು ನಾಗದೇವತೆ. ಸುತ್ತಮುತ್ತ ಜೈನ ದೇವಸ್ಥಾನ ಕೂಡ ಇದೆ. ಒಳಗಡೆನೂ ಅಷ್ಟೇ ಪ್ರಶಾಂತವಾಗಿ ವಿಶಾಲವಾಗಿದೆ, ಮನಸ್ಸು ಸಮಾಧಾನ ಆಗುತ್ತೆ. ಪರಿಸರದ ಮಧ್ಯೆ ಇರೋ ಈ ದೇವಸ್ಥಾನ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ತುಂಬ ಕಡೆ ತುಂಬ ದೇವರುಗಳಿವೆ, ಕಾಡು ಒಳಗಡೆ ಇವೆ, ಗೊತ್ತಿಲ್ಲದಿರೋ ಜಾಗದಲ್ಲಿವೆ, ತುಂಬ ಜನ ಆರಾಧಿಸ್ತಾರೆ, ನಮಗೆ ಗೊತ್ತಿರಲ್ಲ. ಇದು ಕೂಡ ಹಾಗೆ ಒಂದು ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ಈ ತಾಯಿ ಮಹಿಮೆ ಕೂಡ ತುಂಬ ಇದೆ ಅಂತೆ. ಇದು ದೇವರು, ಮೂಲ ದೇವರು ಇನ್ನೂ ಒಳಗಡೆ ಇದೆ ಅಂತೆ. ಇಲ್ಲಿ ನಡ್ಕೊಂಡು ಹೋಗಬೇಕು. ವಾತಾವರಣ ಅಷ್ಟೇ ಚೆನ್ನಾಗಿದೆ. ನಡ್ಕೊಂಡು ಹೋಗ್ತಾ ಹೋಗ್ತಾ ಇದು ಕೆಳಗಡೆ ಇದೆ ಮೂಲ ದೇವರು. ಇಲ್ಲಿ ಮೂಲ ದೇವರಲ್ಲಿ ಬಳೆ ಕೂಡ ಕೊಡ್ತಾರೆ, ಏನಾದರೂ ಹರಕೆ ತೀರಿದ್ರೆ ಅವ್ರದ್ದು. ನೋಡಿ ತೋಟದ ಮಧ್ಯೆ ದೇವರು ಬಹಳ ಚೆನ್ನಾಗಿತ್ತು. ಇಲ್ಲಿ ಒಳಗಡೆ ದೇವಸ್ಥಾನ ಇದೆ, ಕೆಳಗಡೆ ಇಳ್ಕೊಂಡು ಹೋಗೋಕ್ಕೆ. ಮತ್ತು ಅಷ್ಟೇ ನೆಲ ಕೂಡ ಚೆನ್ನಾಗಿದೆ. ಇದು ಕ್ಷೇತ್ರಪಾಲ ಅಂತೆ. ಒಂದೊಂದು ಕಡೆ ಒಂದೊಂದು ಕ್ಷೇತ್ರಪಾಲ ಇರುತ್ತಂತೆ. ಮಲೆನಾಡು ಕಡೆ ಎಲ್ಲ ಗೊತ್ತು ಅಲ್ವಾ ನಿಮಗೆ. ಮತ್ತು ಇದು ಅಡಿಕೆ ತೋಟ, ಅಲ್ಲೇ ದೇವಸ್ಥಾನ ಸುತ್ತಮುತ್ತ ಅಡಿಕೆ ತೋಟ ಎಲ್ಲ ಇದೆ. ಹಸಿರು ತುಂಬ ಸಖತ್ತಾಗಿತ್ತು. ಮತ್ತು ಇಲ್ಲಿ ಭೂತ ದೇವರು ಇದೆ, ಭೂತ ಆರಾಧನೆ ಅನಿಸುತ್ತೆ. ಬಳೆ ಪದ್ಮಾವತಿ ಸುತ್ತಮುತ್ತ ಇರೋ ಜನ ನಿಜವಾಗ್ಲೂ ಪುಣ್ಯ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಊರು. ಅಲ್ಲಿ ಪರಿಸರ, ಸಣ್ಣ ಪುಟ್ಟ ಝರಿ ಮತ್ತು ಜೋಗ ಜಲಪಾತ, ಗಿಡ ಮರ ಬೆಟ್ಟ, ಅಲ್ಲೇ ಇರೋಣ ಅನಿಸುತ್ತೆ. ನೀವು ಕೂಡ ಹೋಗ್ತಾ ಇರಿ. ಹೇಗಿತ್ತು ವಿಡಿಯೋ? ಥ್ಯಾಂಕ್ ಯು ಫಾರ್ ವಾಚಿಂಗ್.